ಸಂತೋಷ ಏನು ಗೊತ್ತಾ, ಜೀವನ ಇಡೀ ಮತ್ತೊಬ್ಬರಿಗಾಗಿ ಜೀವನ ತೆತ್ತಲ್ಲ. ಇದೊಂದು ಮದುವೆ ಆಗೋದು ನನ್ನ ಕರ್ತನ ಆತ್ಮ. ಈ ಸುಕ್ಕು ಪಟ್ಟಿದ ಮತದ ಪ್ರತಿಯೊಂದು ಸುಕ್ಕಿನಲ್ಲೂ ಅನೇಕ ರೀತಿಯ ಅನುಭವಗಳು ಇದ್ದಾರೆ. ಇದಕ್ಕೊಂದು ಭಜನೆ ನೀನು ಮಾಡಿಸು. ನಾನೊಂದು ಮಾತನ್ನ ಕೇಳ್ತಾ ಇದ್ದೆ, ಅಂಬೆ ಹೇಳಿದ್ಲು ನಮಗೆ ಹೇಗೆ ಗೊತ್ತಾಗ್ತದೆ ಅವಳನ್ನು ಸಾರ್ವನನ್ನ ಪ್ರೀತಿಸುತ್ತಾರೆ ಎನ್ನುವಂತಹ ಸಂಗತಿ ನಿಜ. ನೀನು ಸಾರ್ವನಿಗಿಂತ ಪರಾಕ್ರಮವಂತವಾಗಿ ಕಂಡಾಗ ಚಂಚಲ ಮನಸ್ಸಿನ ಹಿಂದಿಗೆ ನೀನು ಶೋಭಾಯಮಾನವಾಗಿ ಕಂಡಿರಬಹುದು. ನೀವು ಅವಳಲ್ಲಿ ನಿಮ್ಮನ್ನ ಕರೆದುಕೊಂಡು ಹೋಗುವುದು ನಾನು ತಮ್ಮನಿಗಾಗಿ ಎಂದಿದ್ರೆ ಅವನು ಸಾರ್ವನ ವಿಚಾರವನ್ನು ಹೇಳ್ತಾ ಇದ್ದ ಕರಿತಾನೆ. ಆದ್ದರಿಂದ ಅವಳು ಸಾರ್ವನ ವಿಚಾರವನ್ನು ಹೇಳಿಲ್ಲ. ಮದುವೆಯನ್ನ ಹುಡುಗಿಯನ್ನ ನೋಡಲಿಕ್ಕೆ ಹೋದವರಿಗೆಲ್ಲ ಹುಡುಗಿಯ ಪೂರ್ವಾಪರಗಳೆಲ್ಲವೂ ತಿಳಿಸದೆ ಅಂತಲ್ಲ, ಕೇಳಿದರೆ ತಿಳಿತ. ಆ ಕೇಳುವ ಕೆಲಸವನ್ನು ನೀನು ಮಾಡ್ತೀನಿ. ಗುರುದೇವ, ನನ್ನಿಂದ ತಪ್ಪಾದದ್ದು ಅಲ್ಲ. ಯಾಕೆ ಮಾದ ಹಿಡಿದುದಿದ್ದ ಹೆಣ್ಣು ಯಾರನ್ನೆಯೋ ಮಾತು ಕೊಟ್ಟಿರ್ತಾಳೆ ಗೊತ್ತಿಲ್ಲ, ಪ್ರಮಾದ ಆದದ್ದು. ನಾನು ಕೇಳದೆ ಹೋದ್ರು ಹೌದು. ಆಗಲಿ, ಈ ಎಲ್ಲ ಪ್ರಮಾದಗಳಿಗೆ ಒಂದು ಮುಕ್ತಿ ಇದೆ. ನೀನು ತಂದೆಗಾಗಿ ಮಾಡಿದ ಪ್ರತಿಜ್ಞೆಯನ್ನ ಗುರುವಿಗಾಗಿ ಮುಡಿದರೆ ನಿನ್ನ ಪ್ರತಿಜ್ಞೆ ಹೋಗ್ತದೆ. ನನ್ನ ನಾನು ಕೇಳಿದಂತಹ ಮಾತನ್ನ ನೀನು ನಡೆಸಿಕೊಂಡಾಗ್ತದೆ.
ತಿಳಿಸ್ಕೊಳ್ಳೋ ಯಾಕೆ ಇದೆ ಗೊತ್ತೇ? ನಿಮ್ಮ ಎತ್ತರವನ್ನು ನಾನು ತಮ್ಮಿಂದ ಅರ್ಥ ಮಾಡಿಕೊಂಡವರು. ಗುರುದೇವ ಬಹುಶಃ ನಿಮ್ಮ ಒಡನಾಟ ಮಾಡುವ ಭಾಗ್ಯ ನನಗೆ ಸಿಕ್ಕಿದಷ್ಟು ಮಧ್ಯ 12 ವರ್ಷಗಳ ಕಾಲ ಗುರುವಿನಲ್ಲಿ ಭಕ್ತಿ ವಿದ್ಯೆಯಲ್ಲಿ ಶ್ರದ್ಧೆ ಇದ್ದ ಪರಿಣಾಮವೇ ತಾವು ತನ್ನ ನೆಚ್ಚಿನ ಶಿಷ್ಯ ಒಪ್ಪಿಕೊಳ್ಳಿಕೊಂಡಿದ್ದೀರಿ. ಇಲ್ಲಿಯೂ ಈ ಭೀಷ್ಮ ನಡೆಸಿದ ಕಾರ್ಯದ ಸಂಬಂಧದ ಈ ಭಾಗದಲ್ಲಿ ನನ್ನ ಮೇಲೆ ಕರುಣೆ ಇದೆ ಎಂದು ಸಾಕ್ಷಿ ಏನು ಗೊತ್ತಾ? ಮದುವೆ ನಿಮ್ಮ ಕಂಠಾಸ್ವರದಲ್ಲಿ ಹೇಳಿದ್ರೆ ಮದುವೆ ಆಗುದೇ ಅಲ್ಲಿ ಒಂದು ಅವಕಾಶ ಕೊಟ್ಟಿದ್ದೆ. ಒಂದು ಮದುವೆಯಾಗು ಅಲ್ಲೇ ಇದ್ರೆ ಯುದ್ಧ ಮಾಡಬೇಕು. ಅದನ್ನ ಗುರುವಿನ ವಾಕ್ಯ ಉಲ್ಲಂಘಿಸಿದಾಗ ಆಗುದಿಲ್ವಲ್ಲ. ಯುದ್ಧ ಮಾಡ್ತೇನೆ ನಡೆಯುವ ಕೋಲಾಹಲದಲ್ಲಿ ಗುರು ಶಿಷ್ಯನ ಕಾಳಗದಲ್ಲಿ ಜಯ ನನಗೆ.